ಚೆನ್ನಾಗಿದೆ ಸಿನಿಮಾ. ಎಲ್ಲ ಮನೆಯವರು ಹೋಗಿ ನೋಡುವಂಥ ಸಿನಿಮಾ ಇದು. ಶ್ರೇಯಸ್ ಒಳ್ಳೆ ನಟನೆ ಮಾಡಿದ್ದಾರೆ. ಮತ್ತೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಆಗುತ್ತೆ. ಇದು ಹಿಟ್ ಆಗುತ್ತೆ, ಎಲ್ಲ ಕನ್ನಡಿಗರು ನೋಡ್ತಾರೆ. ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡುವಂಥ ಸಿನಿಮಾ. ಇಡೀ ಕನ್ನಡಕ್ಕೆ ಇನ್ನೊಂದು ಹೊಸ ಸಿನಿಮಾ ಬರ್ತಾ ಇದೆ, ಹಿಟ್ ಆಗುತ್ತೆ. ಇದು ತುಂಬ ಚೆನ್ನಾಗಿದೆ, ಎಲ್ಲರೂ ನೋಡಿ. ಕನ್ನಡ ಸಿನಿಮಾನ ಉಳಿಸುವಂಥದ್ದು, ಬೆಳೆಸುವಂಥದ್ದು, ಮತ್ತೆ ಮತ್ತೆ ಕನ್ನಡ ಸಿನಿಮಾಕ್ಕೆ ಶಕ್ತಿ ಬರುತ್ತೆ ಅನ್ನೋದು ಈ ಸಾಕ್ಷಿ. ಮತ್ತೊಂದು ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಇದಾಗುತ್ತೆ. ಜನ ಹೇಳಿ, ಜನ ಫಸ್ಟ್ ಏನು ಹೇಳ್ತಾರೆ? ಸೂಪರ್ ಮೂವಿ ನೋಡಿ. ಏನ್ ಸಕ್ಕತ್ತಾಗಿ ಯಾಕೆ ಮಾಡಿದ್ದೀರಣ್ಣ ನಮ್ಮ ಅಣ್ಣ ಶ್ರೇಯಸ್ಸು. ನಮ್ಮ ಕಾಲೇಜಲ್ಲಿ ರಿಯಾ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈ ಥರ ಬರಬೇಕು. ನೂರು ವಿಷ್ಣು ಪ್ರಿಯ ಶ್ರೇಯಸ್ ಅಡುಗೆ ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಬೇಕು. ಎಲ್ಲ ಪ್ರೀತಿ ಬಗ್ಗೆ ಎಲ್ಲ ಕ್ಲಿಯರ್ ಆಗಿ ಹೇಳಿದರೆ ಸೂಪರ್ ಆಗಿದೆ ಫಿಲಮ್. ಸೂಪರ್ ಆಗಿದೆ. ಈ ದಶಕದ ಅದ್ಭುತವಾದಂಥ ಸಿನಿಮಾ. ಶ್ರೇಯಸ್ ಸೂಪರ್ ಆಗಿ ಮಾಡಿದ್ದಾರೆ. ನಿಹಾಲ್ ರಾಜ್ ಹಾಗೂ ಪ್ರಿಯಾ ವಾರಿಯರ್ನ ಅದ್ಭುತ ಚಿತ್ರ. ಎಲ್ಲರೂ ಥಿಯೇಟರ್ ಬಂದು ನೋಡಿ. ಅದ್ಭುತ ಸಿನಿಮಾ. ಕನ್ನಡ ಚಿತ್ರರಂಗದ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಸೂಪರ್ ಆಗಿದೆ, ಎಲ್ಲರೂ ನೋಡಿ. ಶ್ರೇಯಸ್ ಆಕ್ಟಿಂಗ್ ಸೂಪರ್ ಆಗಿದೆ. ಎಲ್ಲರೂ ಒಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ನಮ್ಮಂಥ ದೇವದಾಸಗಳು ಚೆನ್ನಾಗಾಗೋದು ನೋಡಿ. ಇಷ್ಟಿಲ್ ತೆಗೆದು ನೋಡಿ. ಯಾವ ಹುಡುಗಿ ನೀವು ರೋಡಲ್ಲಿ ಕೂದಲ ಬಿಟ್ಕೊಂಡು ಗಡ್ಡ ಬಿಟ್ಕೊಂಡು ಕುಡ್ಕೊಂಡು ರೋಡ್ ಅಲಿಯಲ್ಲ. ಯಾವ ಹುಡುಗಿನ ಅಲಿಯಲ್ಲ. 90% ಹುಡುಗರೇ ಅಲಿಯೋದು. ಯಾಕೆ ಹೇಳಿ? ಅವ್ರಿಗೆ ಪ್ರೀತಿ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಶೋಕಿ ಒಂದು ಗೊತ್ತು ಅವ್ರಿಗೆ ಅಷ್ಟೇ. ಇವ್ರು ಲವ್ ಮಾಡಬೇಕು, ಇವ್ರ ಜೊತೆ ಓಡಾಡಬೇಕು, ಸುತ್ತಬೇಕು ಅಷ್ಟೇ. ಮದುವೆ ಮಾಡ್ಕೊಳಕ್ಕೆ ಮಾತ್ರ ರಿಚ್ ಆಗಿರೋ, ರಾಯಲ್ ಆಗಿರೋ ಹುಡುಗ ಬೇಕು ಅವ್ರಿಗೆ. ಅಂಥ ಹುಡುಗಿರು ಕಿತ್ತೋದವ್ರೆ. ಒಂದು ಸಿನಿಮಾ ನೋಡಿ, ನಿಮಗೆ ಬುದ್ಧಿ ಕಲಿತೀರಾ. ಜೀವನದಲ್ಲಿ ಬುದ್ಧಿ ಕಲಿತೀರಾ. ನೀವು ಕಲಿಬೇಕು ಬುದ್ಧಿ. ಯಾಕೆಂದರೆ ಪ್ರೀತಿಗೆ ಬ್ರದರ್ ತುಂಬ ಬೆಲೆ ಕೊಡ್ತೀವಿ ನಾವು. ಪ್ರೀತಿ ಅಂದರೆ ಪವಿತ್ರ. ನಿಜವಾಗ್ಲೂ ಪ್ರೀತಿ ಅಂದರೆ ಅದೊಂಥರ ಎಕ್ಸ್ಟ್ರಾಡಿನರಿ. ನಿಜವಾಗ್ಲೂ ಹೇಳ್ತೀನಿ, ಎಂಥವ್ರು ನೋಡ್ಬೇಕು ಗೊತ್ತಾ ಸಿನಿಮಾ? ಫ್ರಾಡ್ ಮಾಡೋ ಸಿನಿಮಾ ನೋಡಬೇಕು. ಆಮೇಲೆ ಅಣ್ಣಂದ್ರ ನಿಮ್ಮ ಹುಡುಗಿನ ಕರ್ಕೊಂಬಂದು ಸಿನಿಮಾ ನೋಡಿ ಬುದ್ಧಿ ಕಲಿತಾರೆ 100%. ನಿಜ ಹೇಳ್ತೀನಿ, ಪ್ರೀತಿಗೆ ತುಂಬ ಬೆಲೆ ಇದೆ, ಗೌರವ ಇದೆ. ಅದನ್ನು ಉಳಿಸ್ಕೊಳ್ಳಿ. ಆದಷ್ಟು ನೀವು ಪ್ರೀತಿ ಮಾಡಿ ಹುಡುಗನ್ನೇ ಮದುವೆ ಮಾಡ್ಕೊಳ್ಳಿ. ದಯವಿಟ್ಟು ಯಾರ್ಯಾರ ಭಾವನೆಗಳ ಜೊತೆ ಆಟ ಆಡಬೇಡಿ. ಪ್ರೀತಿಗೆ ಒಂದು ಬೆಲೆ ಇದೆ, ಗೌರವ ಇದೆ. ದಯವಿಟ್ಟು ಅದನ್ನು ಉಳಿಸ್ಕೊಳ್ಳಿ, ಅದನ್ನು ಕಳ್ಕೋಬೇಡಿ.